ಬೆಂಗಳೂರಲ್ಲಿ ಇಬ್ಬರು ಮನೆಗಳರ ಬಂಧನ ಆಗಿದೆ. ಸಿನಿಮಾ ಶೈಲಿಯಲ್ಲಿ ಕಳ್ಳತನ ಮಾಡ್ತಾ ಇದ್ರು ಈ ಕಿಲಾಡಿಗಳು. ಸಾಕ್ಷ್ಯ ಸಿಗದಂತೆ ಸ್ನೇಹಿತನ ಮನೆಯಲ್ಲೇ ಕಳ್ಳತನವನ್ನ ಮಾಡಿದ್ದಾರೆ. ಇಲ್ಲಿ ಪುಲಕೇಶಿ ನಗರ ಪೊಲೀಸರು ಇಬ್ಬರನ್ನ ಬಂಧಿಸಿದ್ದಾರೆ. ನಜೀಂ ಶರೀಫ್, ಮೊಹಮ್ಮದ್ ಶಫೀವುಲ್ಲಾ ಅಂತ ಆರೋಪಿಗಳು. ಇವರಿಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ದ ನಜೀಂ ಶರೀಫ್ ಅನ್ನೋದು ಗೊತ್ತಾಗಿದೆ. ನಜೀಂ ಹೇಳದಂತೆ ಶಫೀವುಲ್ಲಾ ಆತನಿಗೆ ಸಾಥ್ ಕೊಡ್ತಾ ಇದ್ದ, ಕಳ್ಳತನ ಮಾಡ್ತಾ ಇದ್ದಂತೆ. ಜನವರಿ 12 ಪುಲಕೇಶಿ ನಗರದಲ್ಲಿ ಇವರು ಹೋಗಿದ್ದಾರೆ, ಮನೆ ಕಳ್ಳತನ ಮಾಡಿದ್ದಾರೆ. 50 ಲಕ್ಷ ಹಣವನ್ನ ಕದ್ದಿದ್ದ ಮೊಹಮ್ಮದ್ ಶಫೀವುಲ್ಲಾ. ಇವ್ರು ಹೆಂಗ್ ಮಾಡ್ತಿದ್ರು ಕಳ್ಳತನ ಅಂದ್ರೆ, ಸಿನಿಮಾ ಸ್ಟೈಲ್ ನಲ್ಲಿ, ಅದರಲ್ಲೂ ದೃಶ್ಯಂ ಸಿನಿಮಾದಲ್ಲಿ ಸಾಕ್ಷ್ಯ ಸಿಗದಂತೆ ಹೆಂಗೆ ಅಲ್ಲೆಲ್ಲ ಆಪರೇಟ್ ಮಾಡ್ತಾರೆ, ಸೊ ಅದೇ ತರ ಎಚ್ಚರಿಕೆಯನ್ನ ವಹಿಸಿ, ಅಂದ್ರೆ ಮಾಸ್ಕ್, ಹೆಲ್ಮೆಟ್, ಗ್ಲೌಸ್ ಧರಿಸಿ ಕಳ್ಳತನ ಮಾಡ್ತಾ ಇದ್ರು. ಒಂದ್ ವೇಳೆ ಶ್ವಾನದಳ ಬಂದ್ರೆ ಅದಕ್ಕೂ ಕೂಡ ಗೊತ್ತಾಗಬಾರ್ದು ಯಾವ ತರ ನಾವು ಕಳ್ಳತನ ಮಾಡಿದ್ವಿ, ಯಾರು ಮಾಡಿದ್ರು ಅಂತ ಪತ್ತೆ ಹಚ್ಚಬಾರ್ದು ಅಂತ ಕಾರ್ದ ಪುಡಿಯನ್ನ ಎರಚ್ತಾ ಇದ್ನಂತೆ ಈ ಶಫೀವುಲ್ಲಾ. ಕಳ್ಳತನ ಮಾಡಿದ ಆದ್ಮೇಲೆ ಮನೆಯಲ್ಲಿದ್ದ ಗಾಡಿ ತಗೊಂಡು ಹಲಸೂರು ಕೆರೆ ಬಳಿ ಹೋಗ್ತಾ ಇದ್ರು ಕಳ್ಳ. ಗಾಡಿ ನಿಲ್ಲಿಸಿ ಆಟೋದಲ್ಲಿ ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾ ಇದ್ರು. ಒಟ್ಟು 4 ಆಟೋಗಳನ್ನ ಚೇಂಜ್ ಮಾಡಿದ್ರು ಆರೋಪಿಗಳು. ಯಾವುದೇ ಕಾರಣಕ್ಕೂ ಪೊಲೀಸರಿಗೆ ಒಂದು ಸಣ್ಣ ಕ್ಲೂ ಕೂಡ ಸಿಗಬಾರದು ಅಂತ. ಪುಲಕೇಶಿ ನಗರದಿಂದ ಲಕ್ಸಂದ್ರಕ್ಕೆ 6 ಕಿಲೋಮೀಟರ್ ಬರೋದಕ್ಕೆ 18 ಕಿಲೋಮೀಟರ್ ಸುತ್ತಕೊಂಡು ಬರ್ತಾ ಇದ್ದಂತೆ ಈ ಆಸಾಮಿ ಮನೆ ಕಳ್ಳತನ ಆದ್ಮೇಲೆ. ಈ ಫಿಲ್ಮಿ ಸ್ಟೈಲ್ ಅಲ್ಲಿ ಮನೆಗಳ್ಳತನವನ್ನ ಮಾಡ್ತಾ ಇದ್ರು. ಇಬ್ರು ಸೇರ್ಕೊಂಡಿದ್ರು ಇದರಲ್ಲಿ. ಒಬ್ಬ ಹೇಳ್ತಾ ಇದ್ದ, ಇನ್ನೊಬ್ಬ ಮಾಡ್ತಾ ಇದ್ದ. ಅದು ಸ್ನೇಹಿತನ ಮನೆಯಲ್ಲಿ ಈ ತರ ಕಳ್ಳತನ ಮಾಡಿದ್ದಾನೆ. ಇವ್ರ ಪ್ಲಾನ್ ಏನು, ಯಾವುದೇ ಕಾರಣಕ್ಕೂ ಪೊಲೀಸರಿಗೆ ಸಿಗಬಾರದು ಅಂತ ಹೇಳ್ಬಿಟ್ಟು ಇವರು ಪಕ್ಕಾ ಪ್ಲಾನ್ ಮಾಡ್ಕೊಂಡೇ ಫೀಲ್ಡ್ ಗೆ ಇಳಿತಾ ಇದ್ದಿದ್ರು. ಈ ಆರೋಪಿ ಶಫೀವುಲ್ಲಾ ಏನಿದ್ದಾನೆ, ಅವನ್ ಹೆಂಗ್ ಸಿಕ್ಬಿದ್ದಾನೆ ಅಂದ್ರೆ, ಈಗ ಸಂತ್ರಸ್ತರ ಮನೆಯವರು ಆಸ್ಪತ್ರೆಗೆ ದಾಖಲಾಗಿದ್ರು, ರೋಗಿ ಜೊತೆ ಆಸ್ಪತ್ರೆಯಲ್ಲೇ ನಜೀಂ ಶರೀಫ್ ಇರ್ತಾ ಇದ್ದ. ನಜೀಂ ಶರೀಫ್ ಬಗ್ಗೆ ಪೊಲೀಸರಿಗೆ ಅನುಮಾನ ಬರುತ್ತೆ. ಸುಮಾರು 270 ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡ್ತಾರೆ. ಅದಾದ್ಮೇಲೆ ಗೊತ್ತಾಯ್ತು ಅವರಿಬ್ಬರ ಟ್ರ್ಯಾಕ್ ಏನು ಅನ್ನೋದು. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಸಿನಿಮಾ ಸ್ಟೈಲ್ ನಲ್ಲೇ ಇವರು ಯಾವುದೇ ಕ್ಲೂ ಸಿಗಬಾರದು ಅಂತ ಹೇಳ್ಬಿಟ್ಟು ಇಲ್ಲಿ ಆಪರೇಟ್ ಮಾಡಕ್ ಹೋಗಿದ್ದಾರೆ, ಬಟ್ ಫೈನಲಿ ಸಿಕ್ಕಾಕೊಂಬಿದ್ದಾರೆ. ಪ್ಲಾನ್ ಯಾವ ತರ ಇರ್ತಾ ಇತ್ತು ಇವ್ರದ್ದು, ಹೆಂಗ್ ಸಿಕ್ಕಾಕೊಂಬಿದ್ರು? ಶರ್ಮಿತಾ, ಏನು ವ್ಯವಹಾರದಲ್ಲಿ ಲಾಸ್ ಆಯ್ತು ಅಂತ ಹೇಳಿ ಸ್ನೇಹಿತನ ಮನೆಯಲ್ಲೇ ಸುಮಾರು 50 ಲಕ್ಷ ಹಣವನ್ನ ಕಳ್ಳತನ ಮಾಡಿದಂತ ಒಂದು ಇಬ್ಬರು ವ್ಯಕ್ತಿಗಳನ್ನ ಪೊಲೀಸರು ಬಂಧನ ಮಾಡಿರುವಂತದ್ದು. ಇಬ್ರು ಸಹ ಒಂದು ಸಿನಿಮಾದಿಂದ ಪ್ರೇರೇಪಣೆ ಆಗಿ ಒಂದು ಸಾಕ್ಷಿಗಳನ್ನ ಯಾವ ರೀತಿ ನಾವು ನಾಶ ಮಾಡಬಹುದು, ಪೊಲೀಸರಿಗೆ ಕ್ಲೂ ಸಿಗದಂಗೆ ನಾವ್ ಹೇಗೆ ಕಳ್ಳತನ ಮಾಡಬಾರ್ದು ಅಂತ ಹೇಳಿ ಒಂದು ಪಕ್ಕಾ ಪ್ಲಾನ್ ಮಾಡ್ಕೊಂಡು ಜನವರಿ 12 ಒಂದು ಮನೆಯಲ್ಲಿ ಕಳ್ಳತನ ಮಾಡಿದ್ದಾರೆ. ಈ ವೇಳೆ ಮಾಸ್ಕ್ ಮತ್ತೆ ಮುಖಕ್ಕೆ ಮಾಸ್ಕ್ ಹಾಗೂ ತಲೆಗೆ ಹೆಲ್ಮೆಟ್ ಹಾಕೊಂಡು ಹಾಗೂ ಕೈಗಳಿಗೆ ಗ್ಲೌಸ್ ಹಾಕೊಂಡು ಕಳ್ಳತನ ಮಾಡಿರುವಂತದ್ದು. ಮತ್ತೆ ಪೊಲೀಸರು ಮತ್ತೆ ಶ್ವಾನದಳ ಏನಾದ್ರು ಬಂದ್ರೆ ಕ್ಲೂ ಸಿಗಬಾರ್ದು, ಮತ್ತೆ ಅವ್ರು ನಮ್ಮನ್ನ ಪತ್ತೆ ಮಾಡಬಾರ್ದು ಅಂತ ಹೇಳಿ ಮನೆಯಲ್ಲಿ ಖಾರದ ಪುಡಿಯನ್ನು ಎರಿಸಿ ಅಲ್ಲಿಂದ ಬಂದಿದ್ರೆ, ನಂತರ ಏನು ಮನೆಯಿಂದ ಹೊರಗಡೆ ಬಂದ ಬಳಿಕ ಸುಮಾರು 4 ಆಟೋಗಳನ್ನ ಬದಲಾವಣೆ ಮಾಡ್ಕೊಂಡು ಮಾರ್ಗ ಮಧ್ಯೆ ಅವರು ಹೋಗಿರುವಂತದ್ದು. ಏನು ಪುಲಕೇಶಿ ನಗರದಿಂದ ಲಕ್ಸಂದ್ರ ಹೋಗೋದಕ್ಕೆ ಸುಮಾರು 18 ಕಿಲೋಮೀಟರ್ನಷ್ಟು ಸುತ್ತಾಕೊಂಡು ನಂತರ ಅವ್ರು ಮನೆಗೆ ಬಂದಿದ್ದಾರೆ. ಆದ್ರೆ ಪೊಲೀಸರು ಈ ವೇಳೆ ಒಂದು 270 ಸಿಸಿಟಿವಿಗಳನ್ನ ಪತ್ತೆ ಹಚ್ಚಿ ದಾರಿ ಮಧ್ಯೆ ಅವ್ರು ಎಲ್ಲೆಲ್ಲಿ ಎಕ್ಸ್ಚೇಂಜ್ ಆಗಿದ್ದಾರೆ ಮತ್ತೆ ಎಲ್ಲೆಲ್ಲಿ ಬದಲಾವಣೆ ಮಾಡಿ ಹೋಗಿದ್ದಾರೆ ಅನ್ನೋದನ್ನ ನೀಟಾಗಿ ಫಾಲೋ ಮಾಡಿಕೊಂಡು ನಂತರ ಅವ್ರನ್ನ ಲಕ್ಸಂದ್ರದಲ್ಲಿ ಒಬ್ಬ ಆರೋಪಿಯನ್ನ ಬಂಧನ ಮಾಡಿದ್ದಾರೆ. ಆತನ ಹೆಸರು ಮೊಹಮ್ಮದ್ ಶಫೀವುಲ್ಲಾ ಅಂತೇಳಿ. ಈಗ ಆತನ ಒಂದು ವಿಚಾರಣೆ ವೇಳೆ ನಜೀಂ ಶರೀಫ್ ಎಂಬಾತನ ಒಂದು ಸುಳಿವು ಸಹ ಸಿಕ್ಕಿದ್ದು, ಮತ್ತೆ ಆತನನ್ನು ಸಹ ಬಂಧನ ಮಾಡಿರುವಂತದ್ದು. ಏನು ನಜೀಂ ಏನಿದ್ದಾನೆ, ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡ್ತಾ ಇದ್ದು, ಆತನಿಗೆ ಒಂದು ಲಾಸ್ ಆಗಿದ್ರಿಂದ ಒಂದು ಕಳ್ಳತನಕ್ಕೆ ಕುಮ್ಮಕ್ಕು ಕೊಟ್ಟು ಸ್ನೇಹಿತನ ಮನೆಯಲ್ಲೇ ಕಳ್ಳತನ ಮಾಡ್ತಿದ್ದ ಅಂತ ಹೇಳಿ ಈಗ ಗೊತ್ತಾಗಿದೆ. ಒಟ್ಟು ಆರೋಪಿಗಳಿಂದ ಸುಮಾರು 70 ಲಕ್ಷದಷ್ಟು ಮೌಲ್ಯದ ಒಂದು ವಸ್ತುಗಳನ್ನ ಮತ್ತೆ ನಗದು ಹಣವನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಸರಿ, ಥ್ಯಾಂಕ್ ಯು ಮುನಿರಾಜ್ ತಮ್ಮ ಇನ್ಫಾರ್ಮೇಶನ್ಗೆ.